ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಲಾಗ್ ಬಂದ್ಬಿಟ್ಟು ಅಂದ್ರೆ ನಮ್ಮ ಉಸಿರಾಟದ ಕ್ರಮವನ್ನ ಚೆನ್ನಾಗಿರಿಸ್ಕೊಳ್ಳೋದಕ್ಕೆ ಅಂದ್ರೆ ಬ್ರೀದಿಂಗ್ ಎಕ್ಸಸೈಸಸ್ ಅಂತ ಹೇಳ್ತೀವಿ, ಬ್ರೀದಿಂಗ್ ಸ್ಟ್ರೆಚಸ್ ಅಥವಾ ಬ್ರೀದಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ, ಅದರ ಬಗ್ಗೆ ಇರುತ್ತೆ. ಇದು ಯಾಕೆ ನೀಡಿರುತ್ತೆ ಅಂತಂದ್ರೆ ನಮ್ಗೆ ಶುದ್ಧ ಗಾಳಿ ಒಳಗಡೆ ತಗೋಬೇಕು, ಮತ್ತೆ ಬೇಡದೇ ಇರುವಂತಹ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗಡೆ ಬಿಡ್ಬೇಕು. ಬೇಕಾಗಿರುವಂತ ಶುದ್ಧವಾದ ಆಮ್ಲಜನಕವನ್ನು ಒಳಗಡೆ ತಗೊಂಡು ಬೇಡದೇ ಇರುವಂತ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗಡೆ ಹಾಕುವಂತ ಕ್ರಮ. ಅಂದ್ರೆ ಪ್ರತಿಯೊಂದು ಜೀವಿನೂ ಉಸಿರಾಟದ ಮೇಲೆ ನಿಂತಿರುತ್ತೆ. ನಮ್ಮ ಉಸಿರಾಟದ ಕ್ರಮ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಮ್ಮ ಆಯುಷ್ಯ ಅದರ ಮೇಲೆ ಡಿಪೆಂಡ್ ಇರುತ್ತೆ. ಇದು ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಮ್ಮ ಉಸಿರಾಟದ ಕ್ರಮ ಚೆನ್ನಾಗಿರೋದ್ರಿಂದ ನಮ್ಮ ರಕ್ತನಾಳಗಳಿಗೆ ಆಮ್ಲಜನಕ ಹೋಗೋದ್ರಿಂದ ನಾವು ಹೆಲ್ದಿ ಆಗಿರ್ಬೇಕು. ಸೊ ಇದನ್ನ ಅಂದ್ರೆ ಇದರಲ್ಲಿ ನಾನು 2 ಟೈಪ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಇದರಲ್ಲಿ ಸುಮಾರು ಟೈಪ್ಸ್ ಇದಾವೆ, ಬಟ್ ಇವತ್ತು ನಾನು ಹೇಳ್ಕೊಡ್ತಾ ಇರೋದು 2 ಟೈಪ್. ಇದನ್ನ ಮಾಡೋದ್ರಿಂದ ಇದ್ರ ಬೆನಿಫಿಟ್ಸ್ ಏನಂತಂದ್ರೆ ನಮ್ಗೆ ಚೆನ್ನಾಗಿ ಉಸಿರಾಟದ ಕ್ರಮ ಚೆನ್ನಾಗಿರೋದ್ರಿಂದ ನಾವು ತುಂಬಾ ಹೆಲ್ದಿ ಆಗಿರ್ತೀವಿ. ಸೊ ಬನ್ನಿ, ಹಾಗಿದ್ರೆ ಯಾವ ರೀತಿ 2 ಟೈಪ್ ಅನ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ ಹೇಗ್ ಮಾಡ್ತೀನಿ. ಇವುಗಳು ಸ್ಟ್ಯಾಂಡಿಂಗ್ ಬ್ರೀದಿಂಗ್ ಎಕ್ಸಸೈಸ್ ಇರ್ತವೆ. ಫಸ್ಟ್ ಒನ್ ಬಂದ್ಬಿಟ್ಟು ಹ್ಯಾಂಡ್ ಇನ್ ಆ್ಯಂಡ್ ಔಟ್ ಬ್ರೀದಿಂಗ್ ಅಂತ. ಇದನ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂದರೆ ಫಸ್ಟು ರಿಲ್ಯಾಕ್ಸ್ ಆಗಿ ಇನ್ಹೇಲ್ ಮತ್ತು ಎಕ್ಸೇಲ್ ಮಾಡಬೇಕು. ಫಸ್ಟು ಸ್ವಲ್ಪ ಟೈಮು ವಿಶ್ರಾಂತಿ ತಗೊಂಡು ನಂತರ ಸ್ಲೋ ಆಗಿ ನಮ್ಮ ಕೈಗಳನ್ನು ಮೇಲಕ್ಕೆ ತರಬೇಕು. ತಂದು ಈ ಥರ ಸೈಡಿಗೆ ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ತಗೊಳ್ತಾ ಸೈಡಿಗೆ ಸ್ಟ್ರೆಚ್ ಮಾಡಬೇಕು, ಮತ್ತು ಉಸಿರನ್ನು ಹೊರಗೆ ಹಾಕ್ತಾ ಮುಂದೆ ಮಾಡಬೇಕು. ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು. ಉಸಿರನ್ನು ತಗೊಳ್ತಾ ಹಿಂದಕ್ಕೆ ಬೈಬೇಕು, ಉಸಿರನ್ನು ಹೊರಗೆ ಹಾಕ್ತಾ ಮುಂದಕ್ಕೆ ತರಬೇಕು. ಉಸಿರು ತಗೊಳ್ಳುವಾಗ ಎದೆಯನ್ನು ಕಂಪ್ಲೀಟಾಗಿ ಸ್ಟ್ರೆಚ್ ಮಾಡಬೇಕು, ಮತ್ತು ಉಸಿರನ್ನು ಹೊರಗೆ ಹಾಕಬೇಕು. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಈಗ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಎರಡನೇದು ಇದಕ್ಕೆ ಹ್ಯಾಂಡ್ ಸ್ಟ್ರೆಚ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಇದನ್ನು ಟೋಟಲ್ ಆಗಿ 3 ಪಾರ್ಟ್ಗಳನ್ನಾಗಿ ನಾವು ಮಾಡ್ಬೋದು. ಅಂದರೆ ಕೈ ಪೊಸಿಷನ್ ಚೇಂಜ್ ಇರುತ್ತೆ. ಫಸ್ಟ್ ಪಾರ್ಟ್ ಬಂದ್ಬಿಟ್ಟು ಕೈಯನ್ನು ಮುಂದೆ ಚಾಚಬೇಕು, ಇದು ಫಸ್ಟ್ ಪಾರ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಕೈಯನ್ನು ಜಸ್ಟ್ ನಮ್ಮ ಹಣೆ ಎದುರುಗಡೆ ತೊಗೊಂಬರ್ಬೇಕು ಕೈ, ಅದು ಸೆಕೆಂಡ್ ಪಾರ್ಟು. ಮತ್ತು ಥರ್ಡ್ ಪಾರ್ಟ್ ಬಂದ್ಬಿಟ್ಟು ಫುಲ್ 90 ಡಿಗ್ರಿ ಮೇಲೆ ಒಯ್ಬೇಕು ಕೈಗಳನ್ನು, ಅದು ಬಂದ್ಬಿಟ್ಟು 3ನೇ ಪಾರ್ಟು. ಇವಾಗ 3 ಹೇಗೆ ಮಾಡಬೇಕು ಅಂತ ತೋರಿಸ್ತೇನೆ ನೋಡಿ. ಇದು ಬಂದ್ಬಿಟ್ಟು ಫಸ್ಟ್ ಪಾರ್ಟು, ಜಸ್ಟ್ ನಮ್ಮ ಅಪೋಸಿಟ್ ತೊಗೊಂಬರ್ಬೇಕು. ಅಂದರೆ ನಮ್ಮ ಮೊಳಕೈ ಅಪೋಸಿಟ್ಟು ಉಸಿರು ತಗೊಳ್ತಾ ಅದನ್ನು ಕೈಯನ್ನು ಮುಂದೆ ಸ್ಟ್ರೆಚ್ ಮಾಡಬೇಕು, ಮತ್ತು ಉಸಿರನ್ನು ಹೊರಗೆ ಹಾಕ್ತಾ ಕೈಗಳನ್ನು ಎದೆಗೆ ಸ್ಟ್ರೆಚ್ ಮಾಡಬೇಕು. ಉಸಿರು ತಗೊಳ್ತಾ ಹೊರಗಡೆ ತಗೋಬೇಕು, ಮತ್ತು ಉಸಿರು ಹೊರಗೆ ಹಾಕ್ತಾ ಎದೆಗೆ ಸ್ಟ್ರೆಚ್ ಮಾಡಬೇಕು. ಇದನ್ನೇ ರಿಪಿಟೇಷನ್ ಮಾಡಬೇಕು. ಈಗ 2ನೇ ಪಾರ್ಟ್ ನೋಡಿ. ಉಸಿರು ತಗೊಳ್ತಾ ನಮ್ಮ ಹಣೆ ಅಪೋಸಿಟ್ ಬರಬೇಕು ಕೈ, ಮತ್ತು ಉಸಿರು ಹೊರಗೆ ಹಾಕ್ತಾ ಎದೆಗೆ ಸ್ಟ್ರೆಚ್ ಮಾಡಬೇಕು. ಉಸಿರು ತಗೊಳ್ತಾ ಹೊರಗಡೆ, ಉಸಿರು ಹೊರಗೆ ಹಾಕ್ತಾ ಎದೆಗೆ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಈಗ 3ನೇ ಪಾರ್ಟ್ ನೋಡಿ. ಉಸಿರು ತಗೊಳ್ತಾ ಕೈಗಳನ್ನು ಮೇಲಕ್ಕೆ ಒಯ್ಯಬೇಕು, ಪೂರ ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ಹೊರಗೆ ಹಾಕ್ತಾ ಮತ್ತೆ ಎದೆಗೆ ತರಬೇಕು. ಉಸಿರನ್ನು ತಗೊಳ್ತಾ ಮೇಲ್ಗಡೆ, ಉಸಿರನ್ನು ಹೊರಗೆ ಹಾಕ್ತಾ ಎದೆಗೆ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಇದನ್ನು ಮಾಡೋದ್ರಿಂದ ಯಾರಿಗೆ ಅಸ್ತಮಾ ಪ್ರಾಬ್ಲಮ್ಮು ಮತ್ತು ಬ್ರೀದಿಂಗ್ ಪ್ರಾಬ್ಲಮ್ ಇರುತ್ತೆ ಅದು ದೂರ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳ್ಕೊಟ್ಟಿದ್ದನ್ನು ನೋಡಿದರೆ. ಇದನ್ನ 2 ಟೈಮ್ ಪ್ರಾಕ್ಟೀಸ್ ಮಾಡಬೇಕು, ಬೆಳಗ್ಗೆ ಮತ್ತೆ ಸಾಯಂಕಾಲ ಖಾಲಿ ಹೊಟ್ಟೆನಲ್ಲಿ. ಈ ಸ್ಟ್ರೆಚಸ್ ಮಾಡೋದ್ರಿಂದ ನಮಗೆ ಉಸಿರಾಟದ ಕ್ರಮ ಚೆನ್ನಾಗಿರುತ್ತೆ, ನಾವು ಹೆಲ್ದಿ ಆಗಿರ್ತೀವಿ, ಎಲ್ಲ ರಕ್ತನಾಳಗಳಿಗೆ ಆಮ್ಲಜನಕ ಕರೆಕ್ಟ್ ಆಗಿ ಪೂರೈಕೆ ಆಗುತ್ತೆ. ಇದರಿಂದ ನಮ್ಮ ಆಯುಷ್ಯ ಕೂಡ ಜಾಸ್ತಿ ಆಗುತ್ತೆ, ನಾವು ಹೆಲ್ದಿ ಆಗಿರಬಹುದು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. If you liked it, please don't forget to subscribe below.